to Dhamani Associates YouTube channel. ಇವತ್ತಿನ ವಿಡಿಯೋದಲ್ಲಿ ಡೊಮೆಸ್ಟಿಕ್ ಹೀಟ್ ಪಂಪ್ ವಾಟರ್ ಹೀಟರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ ರೀಸೆಂಟ್ ಟೈಮ್ಸ್ ರನ್ನಿಂಗ್ ಹಾಟ್ ವಾಟರ್ ಹ್ಯಾಸ್ ಬಿಕಮ್ ಎ ನೆಸೆಸಿಟಿ ಮೋರ್ ದೆನ್ ಎ ಲಕ್ಸುರಿ. Domestic heat pump water heaters are designed to give you hot water round the clock throughout the year in an energy efficient and affordable way. Heat pump water heater ನಲ್ಲಿ electricity is used to move heat from one place to another instead of generating heat directly. ಇದು ರೆಫ್ರಿಜರೇಟರ್ ಥರ ವರ್ಕ್ ಆಗುತ್ತೆ, ಬಟ್ ಇನ್ ಎ ರಿವರ್ಸ್ ಪ್ರೊಸೆಸ್. ನಾವು ಲೆಟ್ ಅಸ್ ಸಿ ಹೌ ಇಟ್ ವರ್ಕ್ಸ್. ಇದರಲ್ಲಿ ಮೇಜರ್ ಆಗಿ ಎರಡು ಪಾರ್ಟ್ಸ್, ಒಂದು ಹೀಟ್ ಪಂಪ್ ಯೂನಿಟ್, ಇನ್ನೊಂದು ಹಾಟ್ ವಾಟರ್ ಸ್ಟೋರೇಜ್ ಯೂನಿಟ್. ಹೀಟ್ ಪಂಪ್ ಯೂನಿಟ್ಟು ಹೊರಗಿನ ವಾತಾವರಣದಿಂದ ಹೀಟನ್ನು ಅಬ್ಸಾರ್ಬ್ ಮಾಡಿ ಅದನ್ನು ಕಂಪ್ರೆಸ್ ಮಾಡಿ ರೆಫ್ರಿಜರೇಟರ್ ಮುಖಾಂತರ ಸ್ಟೋರೇಜ್ ಟ್ಯಾಂಕ್ ಕಡೆಗೆ ವರ್ಗಾವಣೆ ಮಾಡುತ್ತೆ. ದಿಸ್ ಈಸ್ ದ ಸ್ಟೋರೇಜ್ ಟ್ಯಾಂಕ್ ವಿತ್ ಆಲ್ ದ ಇನ್ಸ್ಟಾಲೇಷನ್ ಗೈಡ್ಲೈನ್ಸ್ ಪ್ರಿಂಟೆಡ್ ಆನ್ ಇಟ್. This is the heat pump outdoor unit. Now let us see the salient features of VGuard air source heat pump water heaters. It comes with enamel glass line coated inner tank, corrosion resistant, environment friendly R410 air refrigerant, suitable for all kinds of water, 5 years warranty for tank and compressor, 3 years warranty for heat pump, silent operation, easy to install, energy efficient, saves on fuel cost and 70% power savings. ಇವಾಗ ಇದರ ಇನ್ಸ್ಟಾಲೇಷನ್ ಮಾಡೋದು ಹೇಗೆ ಅನ್ನೋದನ್ನು ನೋಡ್ಕೊಳ್ಳೋಣ. ಟ್ಯಾಂಕು ವರ್ಟಿಕಲ್ ಆಗಿ ಸ್ಟ್ಯಾಂಡ್ ಆಗುತ್ತೆ. ಹೀಟ್ ಪಂಪ್ ಯೂನಿಟನ್ನು ನೆಲದ ಮೇಲೆ ಇಡ್ಬೋದು, ಇಲ್ಲ ಬ್ರ್ಯಾಕೆಟ್ ಹಾಕಿ ವಾಲ್ ಮೌಂಟಿಂಗ್ ಕೂಡ ಮಾಡ್ಕೋಬೋದು. ಕಂಪ್ರೆಸರಿಂದ ಟ್ಯಾಂಕಿಗೆ ರೆಫ್ರಿಜರೆಂಟ್ ಇನ್ ಮತ್ತು ಔಟ್ ಕನೆಕ್ಷನ್ನು ಕಾಪರ್ ಪೈಪ್ಗಳಿಂದ ಬರುತ್ತೆ. ಕಾಪರ್ ಜಾಯಿಂಟ್ಗಳನ್ನು ನೀಟಾಗಿ ಫಿಟ್ ಮಾಡಿ ಆದಮೇಲೆ ಗ್ಯಾಸ್ ರೆಫ್ರಿಜರೆಂಟ್ ಏನಾದರೂ ಲೀಕೇಜ್ ಇದೆಯಾ ಅಂತ ಸೋಪ್ ವಾಟರ್ ಹಾಕಿ ಚೆಕ್ ಮಾಡಬೇಕು. ರೆಫ್ರಿಜರೆಂಟ್ ಇನ್ ಔಟ್ ಪೈಪ್ ಕನೆಕ್ಷನ್ ಆದಮೇಲೆ ಇದನ್ನು ವಿತ್ ಹೆಲ್ಪ್ ಆಫ್ ಎ ವ್ಯಾಕ್ಯೂಮ್ ಪಂಪ್ ಡಿ-ವ್ಯಾಕ್ಯೂಮ್ ಮಾಡಬೇಕಾಗುತ್ತೆ. It is completely assembled now. Outlet pipe, inlet with all the accessories, copper pipeline with insulation, heat pump, digital controller, everything is fitted now. Plumbing connection in detail ಆಗಿ ನೋಡೋಣ. ಇನ್ಲೆಟ್ ಸೈಡ್ ಒಂದು ವೈ ಫಿಲ್ಟರ್ ಇಸ್ ಕಂಪಲ್ಸರಿ. ಇಟ್ ವಿಲ್ ಹೆಲ್ಪ್ ಟು ಕ್ಲೀನ್ ದ ಡಸ್ಟ್. ಆಮೇಲೆ ಒಂದು ಯೂನಿಯನ್ನು ಮತ್ತು ಮಲ್ಟಿ ಫಂಕ್ಷನ್ ವಾಲ್ ಟುವರ್ಡ್ಸ್ ದ ಇನ್ಲೆಟ್. ಔಟ್ಲೆಟ್ ಡೆಲಿವರಿ ಸೈಡು ಒಂದು ಟೀ ಹಾಕಿಬಿಟ್ಟು ಸೆಪ್ರೇಟಾಗಿ ಗೇಟ್ ವಾಲ್ ಕೊಟ್ಟಿರ್ತೀವಿ ಏರ್ ರಿಲೀಸ್ ಮಾಡೋದಕ್ಕೆ, ಮತ್ತೊಂದು ಗೇಟ್ ವಾಲ್ ಆ್ಯಂಡ್ ಯೂನಿಯನ್ ಟುವರ್ಡ್ಸ್ ದ ಯುಟಿಲಿಟಿ ಸೈಡ್. ಎಲ್ಲ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಗಿದೆ. ನಾವು ಹೀಟ್ ಪಂಪನ್ನು ಆನ್ ಮಾಡಿದ್ದೀವಿ. ಈ ಡಿಜಿಟಲ್ ಕಂಟ್ರೋಲರಲ್ಲಿ ನಾವು ಟೆಂಪ್ರೇಚರ್ ಸೆಟ್ಟಿಂಗು, ಆಟೋ ಆನ್ ಆಫು, ಟೈಮರು ಎಲ್ಲನೂ ಸೆಟ್ ಮಾಡ್ಕೊಬೋದು. ನಾವು ಈಗ 55 ಡಿಗ್ರಿ ಸೆಟ್ ಮಾಡಿದ್ದೀವಿ. ವೆನ್ ಇಟ್ ರೀಚಸ್ ದ ಟೆಂಪ್ರೇಚರ್ ಆಟೋಮೆಟಿಕಲಿ ಇಟ್ ವಿಲ್ ಕಟ್ ಆಫ್. ಇಟ್ಸ್ ಮೋಸ್ಟ್ ರೆಕಮೆಂಡೆಡ್ ಫಾರ್ PGs, ಗೆಸ್ಟ್ ಹೌಸ್. ಐದಾರು ಗೀಸರ್ ಯೂಸ್ ಮಾಡೋ ಬದಲು ಒಂದು ಹೀಟ್ ಪಂಪ್ ಯೂಸ್ ಮಾಡಿಕೊಂಡು ವಿ ಕ್ಯಾನ್ ಸೇವ್ ಲಾಟ್ ಆಫ್ ಎನರ್ಜಿ. ವಿ ಹ್ಯಾವ್ 3 ಮಾಡಲ್ಸ್ ಇನ್ ಡೊಮೆಸ್ಟಿಕ್ ರೇಂಜ್ ಆ್ಯಂಡ್ 8 ಮಾಡಲ್ಸ್ ಇನ್ ಕಮರ್ಷಿಯಲ್ ರೇಂಜ್. Thank you for watching. Any queries, feel free to contact us.